ಅರ್ಥ ಇರುವ ಒಂದೇ ಪದ ಎರಡೆರಡು ಸಲ ಒಟ್ಟೊಟ್ಟಿಗೆ ಬಂದರೆ ಅದು ದ್ವಿರುಕ್ತಿ ಅನ್ಸ್ಕೊಳತ್ತೆ. ಸೊ ಇವಾಗ ದ್ವಿರುಕ್ತಿಯ ಇನ್ನೊಂದಷ್ಟು ಪದಗಳನ್ನ ನೋಡೋಣ. ಅಡಿಗಡಿಗೆ, ಇಲ್ಲ ಇಲ್ಲ ಊರಿಗೂರೆ, ಒಳಗೊಳಗೆ, ಓರೋರ್ವರು, ಕೋಟಿ ಕೋಟಿ, ತುಂಡು ತುಂಡು, ತಂಡ ತಂಡ, ನಡು ನಡುಗು, ನೂರು ನೂರು, ಬಗೆ ಬಗೆ, ಬಣ್ಣ ಬಣ್ಣ, ಸಿಹಿ ಸಿಹಿ, ಮಣಿ ಮಣಿ, ಮೆಲ್ಲ ಮೆಲ್ಲನೆ, ಯುಗ ಯುಗ, ರಾಶಿ ರಾಶಿ, ಹನಿ ಹನಿ, ಜಜ್ಜಿ ಜಜ್ಜಿ, ಒದ್ದು ಒದ್ದು, ಪರ್ಚಿ ಪರ್ಚಿ, ಗೀರಿ ಗೀರಿ, ನಮೂ ನಮೂನೆ, ಕೂಡ ಕೂಡಲೇ, ಮೂಲೆ ಮೂಲೆ, ಗುಂಪು ಗುಂಪು, ಹಾರಿ ಹಾರಿ, ಎಗರಿ ಎಗರಿ, ಕುಸಿದು ಕುಸಿದು, ಬೀಸಿ ಬೀಸಿ, ಒಗೆದು ಒಗೆದು, ಪುಡಿ ಪುಡಿ, ಗುದ್ದಿ ಗುದ್ದಿ, ತಟ್ಟಿ ತಟ್ಟಿ, ಬಾಚಿ ಬಾಚಿ, ದೋಚಿ ದೋಚಿ, ಕೆಡವಿ ಕೆಡವಿ, ಕುಟ್ಟಿ ಕುಟ್ಟಿ, ನೆಗೆದು ನೆಗೆದು, ನಕ್ಕು ನಕ್ಕು, ಖುಷಿ ಖುಷಿ, ರಾಮ ರಾಮ, ಶಿವ ಶಿವ, ಕೃಷ್ಣ ಕೃಷ್ಣ, ತರಲೆ ತರಲೆ, ಮರಳು ಮರಳು, ಹುಚ್ಚು ಹುಚ್ಚು, ಜೊಂಪೆ ಜೊಂಪೆ, ಹರಿದು ಹರಿದು, ಉರಿದು ಉರಿದು. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಹಿರಿಯರು ಮಾತಾಡಬೇಕಾದ್ರೆ ಒಂದಷ್ಟು ಗಮನ ಇಟ್ಟು ಕೇಳಿ ನೋಡಿ, ಖಂಡಿತ ಇದರ 10ರಷ್ಟು ದ್ವಿರುಕ್ತಿಯ ಪದಗಳು ನಿಮಗೆ ಗೊತ್ತಾಗುತ್ತೆ.